ಕನ್ನಡದ ಸೂಪರ್ ಹಿಟ್ ಸಿನಿಮಾ ಕೆಜಿಎಫ್ ಅನ್ನ ನೋಡೇ ಇರ್ತೀರಾ. ಅಲ್ಲಿ ಚಿನ್ನನ ಕೊಳ್ಳೆ ಹೊಡೆದು ರಾಕಿ ಬಾಯ್ ಕೆಜಿಎಫ್ ನೇ ಆಳ್ತಾನೆ. ಇದೀಗ ಅದೇ ಮಾದರಿಯಲ್ಲಿ ಕೆಜಿಎಫ್ ನಲ್ಲಿ ಚಿನ್ನ ಲೂಟಿ ನಡೀತಿದ್ಯಾ ಅನ್ನೋ ಬಗ್ಗೆ ಅನುಮಾನ ಶುರುವಾಗಿದೆ. ಈ ಬಗ್ಗೆ ಗಣಿಯಲ್ಲಿ ಕೆಲಸ ಮಾಡುವಂತಹ ಸೆಕ್ಯೂರಿಟಿ ಗಾರ್ಡ್ಗಳು ನೀಡಿರುವ ಹೇಳಿಕೆ ಕೆಜಿಎಫ್ ನಲ್ಲಿ ಸಂಚಲನ ಮೂಡಿಸಿದೆ. ಇಡೀ ದೇಶದಲ್ಲೇ ಸಂಚಲನ ಮೂಡಿದ ಸಿನಿಮಾ ಕನ್ನಡದ ಕೆಜಿಎಫ್ ಮೂವಿ. ಅಕ್ರಮವಾಗಿ ಗೋಲ್ಡ್ ಮೈನ್ ಹೇಗೆ ಮಾಡಬಹುದು ಅನ್ನುವುದನ್ನ ಎಳಿ ಎಳಿಯಾಗಿ ಬಿಚ್ಚಿಟ್ಟಿದ್ರು. ಇದರ ಜೊತೆ ರಾಕಿ ಬಾಯ್ ಯಶ್ ರಗಡ್ ಲುಕ್ ನಲ್ಲಿ ಕೆಜಿಎಫ್ ನಲ್ಲಿ ನಡೀತಿದ್ದ ಗೋಲ್ಡ್ ದಂಧಿಯನ್ನ ಛಿದ್ರ ಛಿದ್ರ ಮಾಡಿದ ದೃಶ್ಯಗಳು ಕಣ್ಮುಂದೆ ಹಾದು ಹೋಗುತ್ತವೆ. ಸೇಮ್ ಟು ಸೇಮ್ ಈಗ ಚಿನ್ನದ ನಾಡು ಕೋಲಾರದ ಕೆಜಿಎಫ್ ನಲ್ಲಿ ಮತ್ತೆ ಅಕ್ರಮ ಚಿನ್ನದ ಗಣಿಗಾರಿಕೆ ನಡೀತಿರೋದು ಬೆಳಕಿಗೆ ಬರ್ತಿದೆ. ಕೆಜಿಎಫ್ ನಲ್ಲಿ ನಡೀತಿದ್ಯಾ ಅಕ್ರಮ ಚಿನ್ನ ಗಣಿಗಾರಿಕೆ? ನೂರಾರು ವರ್ಷಗಳ ಕಾಲ ಬ್ರಿಟಿಷರು ಕೆಜಿಎಫ್ ನಲ್ಲಿದ್ದ ಚಿನ್ನವನ್ನ ಕೊಳ್ಳೆ ಹೊಡೆದಿದ್ರು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ನಷ್ಟದ ನೆಪವೊಡ್ಡಿ 2002 ಭಾರತ್ ಗೋಲ್ಡ್ ಮೈನ್ಸ್ ಸಂಸ್ಥೆಗೆ ಬೀಗ ಜಡಿಯಲಾಗಿದೆ. ಆದರೂ ಮೈನಿಂಗ್ ಮಿಲ್ಗಳಲ್ಲಿ ಚಿನ್ನದ ಮಣ್ಣು ದೋಚುತ್ತಿದ್ದಾರೆ ಅನ್ನೋ ಅನುಮಾನ ಶುರುವಾಗಿದೆ. ಕೆಜಿಎಫ್ ನಗರದ ಮೈಸೂರು ಮೈನ್ಸ್ ಮಿಲ್ನಲ್ಲಿ ಚಿನ್ನದ ಮಣ್ಣು ಕಳುವಾಗಿದೆ ಎಂದು ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡ್ಗಳೇ ಸ್ಫೋಟಕ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಈಗಾಗಲೇ ಈ ರೀತಿ ಅಕ್ರಮದ ಬಗ್ಗೆ ಮಾಹಿತಿ ನೀಡಿದ್ದಕ್ಕೆ 14 ಹೆಚ್ಚು ಸೆಕ್ಯೂರಿಟಿ ಗಾರ್ಡ್ಗಳನ್ನ ವಜಾಗೊಳಿಸಿದ್ದಾರಂತೆ. அங்க போறா இங்க போறான்னு சொல்லிட்டு 10 நாள் 15 நாள் சஸ்பெண்ட் பண்றாங்க. இல்ல கட்டி நீ பெங்களூர் போ, இல்லாட்டி நீ சென்னைக்கு போன்றாங்க. நாங்க என்ன பண்றது நீங்களே சொல்லுங்க சார். ஏன்னா சிஓசோ புதுசா வந்துக்கிறாரு, அவருக்கு ரீசனபிள் தெரியாது. ಕಳೆದ ಸೆಪ್ಟೆಂಬರ್ 20 ಹಾಗೂ 21 ಕೆಜಿಎಫ್ ನಗರದ ಮೈಸೂರು ಮೈನ್ಸ್ ಮಿಲ್ನಲ್ಲಿ ಚಿನ್ನದ ಅದಿರು ಇರುವ ಮಣ್ಣನ್ನ ಅಗೆದು 3 ಸಾಗಿಸುತ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಮಾತನಾಡಿರುವ ಸ್ಥಳೀಯ ಮುಖಂಡರು ಕೆಜಿಎಫ್ ಗಣಿ ಮುಚ್ಚಿದ್ರು, ಮಿಲ್ಗಳಲ್ಲಿರುವ ಬಂಗಾರದ ಮಣ್ಣು ಕದಿಯೋ ಕೆಲಸ ನಿರಂತರವಾಗಿ ನಡೆಯುತ್ತಿದೆ ಅಂತಿದ್ದಾರೆ. ಲಾಸ್ಟ್ 21-22 ಸೆಪ್ಟೆಂಬರ್ 21-22 ಎಂಎಂ ಮಿಲ್ನಲ್ಲಿ ಒಂದು 10 ಮೇಲೆ ಇರಬೇಕು, 10 ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. 3 ಹೋಗಿದ್ದಾರೆ, 20-21 ಹೋಗಿದ್ದಾರೆ. ಲಾಸ್ಟ್ 3 ಬ್ಯಾಕಲ್ಲಿ ಅವತ್ತು ಹೋಗಿದ್ದಾರೆ ಮೈನ್ಸಲ್ಲಿ. ಈ ವಿಚಾರವಾಗಿ ಪ್ರತಿಕ್ರಿಯಿಸಿದ ಸಂಸದ ಮಲ್ಲೇಶ್ ಬಾಬು ಈ ವಿಚಾರ ಗಮನಕ್ಕೆ ಬಂದಿಲ್ಲ, ಪರಿಶೀಲನೆ ನಡೆಸುತ್ತೇನೆ ಅಂತ ಹೇಳಿದ್ದಾರೆ. ಇಲ್ಲ ಇಲ್ಲ, ಯಾರು ಹೇಳಿಲ್ಲ ಅದ್ರ ಬಗ್ಗೆ. ಸುಮ್ನೆ ಅದ್ ಯಾರೋ ಒಂದಷ್ಟು ಜನ ಹೋಗ್ತಾರೆ, ಕಳ್ಳತನ ಮಾಡ್ಕೊ ಬರ್ತಾರೆ ಅಂತ ಹೇಳಿದ್ರಲ್ಲ, ಅವ್ರೇನ್ ಹೇಳ್ತಾರ ಅಂದ್ರೆ, ಪ್ರಾಕ್ಟಿಕಲಿ ಒನ್ಸ್ ಯು 3-4 ಮೀಟರ್ಸ್ ಕೆಳಗೆ ಹೋದ್ರೆ, ಅಂದ್ರೆ 4 ಅಂದ್ರೆ ಒಂದು 12-15 ಕೆಳಗೆ ಹೋಗೋಷ್ಟೊತ್ತಿಗೆ ಸಫೋಕೇಶನ್ ಆಗಿ ಇದಾಗುತ್ತೆ. ಅದೇ ಇದ್ರ ಬಗ್ಗೆ ನನಗೆ ಇನ್ನ ಯಾರು ಏನು ಹೇಳಿಲ್ಲ. ಒಟ್ಟಿನಲ್ಲಿ ಕೆಜಿಎಫ್ ನಲ್ಲಿ ಮತ್ತೆ ಅಕ್ರಮ ಚಿನ್ನದ ಗಣಿಗಾರಿಕೆ ಸದ್ದು ಮಾಡುತ್ತಿದ್ದು ಅಧಿಕಾರಿಗಳು ಏನು ಕ್ರಮ ಕೈಗೊಳ್ತಾರೆ ಅನ್ನುವುದನ್ನ ಕಾದು ನೋಡಬೇಕು. ರಘುರಾಜ್, ನ್ಯೂಸ್ 18, ಕೋಲಾರ.